ಇದೆಲ್ಲ ನೋಡಿ ಅನ್ಫಾರ್ಚುನೇಟು. ಇವತ್ತು ಪ್ರಜಾಪ್ರಭುತ್ವವನ್ನು ಬದಲಾಯಿಸ್ತೀವಿ ಅಂದರು, ಅದೇ ಬದಲಾವಣೆ ಮಾಡ್ತಕ್ಕಂಥ ನೀತಿನ ಅಳವಡಿಸ್ಕೊಂಡ್ಬಿಟ್ಟಿದ್ದಾರೆ ಅವರು. ಪ್ರಜಾಪ್ರಭುತ್ವವನ್ನು ಸಂವಿಧಾನವನ್ನು ಬದಲಾಯಿಸ್ತೀವಿ ಅಂದರು, ಹೌದಾ? ಅವರೇ ತಾನೇ ಭಾಷಣ ಮಾಡಿದ್ದು. ಅದು ಎಲ್ಲರೂ ಜನರು ವಿರೋಧ ಆದಮೇಲೆ, ಆದರೆ ಅದನ್ನು ಅನುಷ್ಠಾನ ಮಾಡಿಬಿಟ್ಟಿದ್ದಾರೆ ಈಗ. ಅದು ಇಟ್ಸ್ ಎ ಶೇಮ್ ಆನ್ ಕಾನ್ಸ್ಟಿಟ್ಯೂಷನ್ನು. ಅವರಿಗೆ ನಾಲಾಯಕಲ್ಲಿ ಕುತ್ಕೊಳ್ಳೋದಕ್ಕೆ ಯಾರ್ಯಾರು ಈ ತೀರ್ಮಾನಗಳನ್ನು ತಗೊಂಡಿದ್ದಾರೆ. ಒಂದು ಪ್ರಜಾಪ್ರಭುತ್ವದಲ್ಲಿ ಅವಕಾಶಗಳಿರಬೇಕು. ಏನು ಯಡಿಯೂರಪ್ಪ ಅವರು ಫುಲ್ಲು ಮೆಜಾರಿಟಿಯಲ್ಲಿ ಹೋಗಿ ಚೀಫ್ ಮಿನಿಸ್ಟರ್ ಕುರ್ಚಿಯಲ್ಲಿ ಕೂತ್ರಂತ ಇಲ್ಲ ಅಲ್ಲ, ನಮಗಿಷ್ಟಿದೆ, ನಂದು ಹೈಯೆಸ್ಟ್ ಇದೆ, ನನಗೆ ಕೊಡಿ ಅಂತ ಉದಾಹರಣೆಗಳು ಬೇಕಾದಷ್ಟು ಇರ್ತಾವೆ. ಅದು ಪ್ರಜಾಪ್ರಭುತ್ವ. ಇದು ನಾನು ಹೇಳ್ತಾ ಇದ್ದೀನಿ ಕೇಳ್ರಿ, ಇದು ಮತದಾರರಿಗೆ ಈ ದೇಶದಲ್ಲಿ ಮಾಡ್ತಕ್ಕಂಥ ಅವಮಾನ ಗವರ್ನರಿಂದ ಆಗಿದೆ, ಕೇಂದ್ರ ಸರ್ಕಾರದಿಂದ ಆಗಿದೆ. ಯಾಕೆಂದರೆ ಕೇಂದ್ರ ಸರ್ಕಾರದವ್ರು ಹೇಳ್ದಂಗೆ ಅವ್ರು ಮಾಡೋದು ನಂಬರ್ 1. ನಂಬರ್ 2, ಇದು ಪ್ರಜಾಪ್ರಭುತ್ವಕ್ಕೆ ಮಾಡಿರ್ತಕ್ಕಂಥ ಅವಮಾನ. ನ್ಯಾಯಬದ್ಧವಾಗಿರ್ತಕ್ಕಂಥ ಒಂದು ಚುನಾವಣೆ ಆದಾಗ ಜನರ ತೀರ್ಮಾನಕ್ಕೆ ವಿರುದ್ಧವಾಗಿ ಹೋದರೆ ಅದು ಸಂವಿಧಾನಕ್ಕೆ ವಿರುದ್ಧವಾಗಿ ಹೋದಂಗೆ. ಇದನ್ನು ನಾವು ಕಂಡಮ್ ಮಾಡಬೇಕಾಗುತ್ತೆ. ಇದು ಒಳ್ಳೆ ಚಾಳಿ ಅಲ್ಲ. ನಾಳೆ ಇನ್ನೊಬ್ಬರು ಅಧಿಕಾರಕ್ಕೆ ಬರ್ತಾರೆ, ಇದನ್ನೇ ಮಾಡ್ಕೊಂಡು ಕೂತ್ಕೊಳ್ಳೋದಕ್ಕೆ ಯಾವತ್ತೂ ಕೂಡ ಯು ಶುಡ್ ಸೆಟ್ ಅ ಗುಡ್ ಎಕ್ಸಾಂಪಲ್. ಬೇರೆಯವ್ರಿಗೆ ಅದು ಒಳ್ಳೆ ಎಕ್ಸಾಂಪಲ್ ಆಗಬೇಕು. ನೋಡೋಣ ಅದನ್ನು ಯಾವ ರೀತಿ ಅದಾಗ್ತದೆ ಅಂಥೇಳಿ. ಹೋಪ್ಫುಲಿ ವಿಜಯ್ ಅವ್ರಿಗೆ ಕರೆಸಿ ಅವ್ರನ್ನ ಮಾಡ್ತಾರೆ ಅಂತೇಳಿ ನನಗಂತೂ ವಿಶ್ವಾಸ ಇದೆ. ಅದನ್ನೇ ನಾನು ಇನ್ನೊಂದು 3-4 ದಿವಸ ಟೈಮ್ ಕೊಡಿ. ಒಂದು ಬೇರೆ ಏನೋ ಕಾರ್ಯಕ್ರಮ ಇದೆ, ಆ ಕಾರ್ಯಕ್ರಮದಲ್ಲಿ ನಾನು ಘೋಷಣೆ ಮಾಡ್ತೀನಿ. ಎಲ್ಲ ಫಿಕ್ಸ್ ಆಗಿದೆ. ಅವರಿಂದ ನೊಟ್ಟು ಕೂಡ ಟೈಮ್ನು ಕೂಡ ಕೇಳಿದ್ದೀನಿ. ಅದು ಈ ಹೇಳ್ತಾರಲ್ಲ ಟೈಮ್ ಕೂಡ ಬರಬೇಕಂತ, ಅದು ಕೂಡ ಬಂದಿದೆ. ಅದು ಮಕ್ಕಳ ಭವಿಷ್ಯಕ್ಕೋಸ್ಕರ ಇರೋದ್ರಿಂದ ಮಕ್ಕಳನ್ನು ಇಟ್ಕೊಂಡು ಮಾಡಬೇಕು. ಅದು ರಾಜ್ಯದಲ್ಲಿ ಮಾಡೋದು ಬೇಡ ಅಂತ ಅಷ್ಟೇ, ಮತ್ತಿನ್ನೇನಿಲ್ಲ. ಮಕ್ಕಳನ್ನ ಈ ಹಾಲಿಡೆಗೆ ಹೋಗಿದ್ದಾವೆ ಈಗ. ನಾವು ಅವ್ರನ್ನೆಲ್ಲ ಹೋಗಿ ನೀವೆಲ್ಲ ಬಂದು ಇಲ್ಲಿ ಕೂತ್ಕೊಳ್ರಿ ಮುಖ್ಯಮಂತ್ರಿಗಳು ಎದುರುಗಡೆ ಅಂದರೆ ಅವರೆಲ್ಲ ಬೈಕತ್ತಾರೆ. ನೀವು ಟಿ ವಿಯಲ್ಲಿ ತೋರಿಸೋರು ನಿಮ್ಮನ್ನು ಬೈಕತ್ತಾರೆ. ನಿಮ್ಮನ್ನು ಬೈಬಾರ್ದು, ನನ್ನೂ ಬೈಬಾರ್ದು, ಮುಖ್ಯಮಂತ್ರಿಗಳು ಬೈಬಾರ್ದು. ಯಾಕೆಂದರೆ ಒಳ್ಳೆ ರೀತಿ ರಿಸಲ್ಟ್ ಕೊಟ್ಟಿರೋದ್ರಿಂದ ಒಳ್ಳೆ ರೀತಿ ಕಾರ್ಯಕ್ರಮನ ಶಿವಮೊಗ್ಗದಿಂದ ಇಡೀ ರಾಜ್ಯಕ್ಕೆ ಕೊಡ್ತಕ್ಕಂಥ ಹೆಮ್ಮೆ ನಿಮಗೆಲ್ಲರಿಗೂ ಇರ್ತದೆ. ಅದನ್ನು ಕಾರಣಕರ್ತರಾಗ್ತೀರಿ. ಅದಕ್ಕೆಲ್ಲರೂ ಕೂಡ ನಾವು ಕೂಡ ಕಾರಣಕರ್ತರಾಗೋಣ.